ನಿನ್ನೆ ಗಂಟೆ ಕಾಣೆ ಬ್ರಷ್ ಅದು ಒಂದು ಲೇಟ್ ಹಾಯ್ ಹಲೋ ಪೂರರೆಗ್ಲ ಶ್ರುತಿ ಅಕ್ಷಯ್ ತುಳು ವ್ಲಾಗ್ಸ್ಗೆ ಸ್ವಾಗತ. ಇನ್ನು ನಾನು ಕಾಂಡೆ ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ ಇತ್ತೆಂಕುಲ್ ಬ್ರೇಕ್ಫಾಸ್ಟ್ ಮಂತೊಂದುಲ್ಲ ದೋಸೆ ಬೊಕ್ಕ ಕೋರಿದ ಗಸಿ ಸ್ಕೂಲ್ ಗಂಟೆ ಹಾಕೊಂಡಿದ್ದೆ ಅವೇ ಸ್ಕೂಲ್ ಗಂಟೆ ಗಂಟೆ ಹಾಕದು ಮಂದನಿ ಕಾಣಿ ಅಂಚಲ ಹಾಕಿದ್ದೀನಿ ಮತ್ತೆ ಪೀಟಿ ಬಂದಿದ್ದೀನಿ ನಿನ್ನೆ ಗಂಟೆ ಗಂಟೆ ಹೊಡಿದಿರ ಅವ್ರು ನಿನ್ನೆ ಗಂಟೆ ಹೊಡಿದ್ರು ಪೂರ ಕೈದು ಲಾಸ್ಟ್ ಮಲ್ಲ ಐದು 3 ಜನ ಕೊಡ್ತಾರೆ ಫೋನ ಮೊಟ್ಟಲ್ಲ ಬೊಟ್ಟುನಿ ಬೊಟ್ಟು ಮಂದನಿ ಮತ್ತೆ ಹಿಂಗೆ ಕೊಟ್ಟಾಯ್ತು ಅಣ್ಣಯ್ಯ ಕಾಣೆ ಲಕ್ಕದೀರ್ನ ಕಾರ್ ಪತ್ತೋಡ ಅಕ್ಷಯ ಅಲ್ಲಿ ಪತ್ತು ಜೋ ಕಾಣೆ ಬ್ರಷ್ ಅನ್ಪಡ್ತಂಬು ಬತ್ತದಾರ ಕಾರ್ ಪತ್ತೋಡಿ ಫಸ್ಟ್ ಇಂಗ್ಲಿಷ್ ಅದನ್ನ ಒಂದು ರಿಲೇಷನ್ ಇತ್ತು ಸಂತೋಷ ಉಡಲ್ ಮಂದಿ ಸಂತೋಷ ಎಲ್ಲ ಮಂದಿ ಪಾಡಿ ನನ್ನ ಮೊಬೈಲ್ ಬಂದಿದಲ್ಲ ಪಾಡ್ರೆ ಮಂದಿ ಕೊರಿ ಕನಿತು ಹಾ ಆಮೇಲೆ ಕೆಲಸ ಜವಣೆ ಬಿದ್ದು ಅಂದಂದಲೆ ಮೇರೆ ಹೋಲಿ ಕ್ರಾಸ್ ಇಟ್ಬಿನಿಗೆ ಹಾ ಸ್ಯಾಂಟಾ ಕ್ರಾಸ್ ಬರೀ ಅಮುಕುಲಗೆ ಮುಂದೆ ಯಾಂದಿ ಒಂದಿಷ್ಟ ಅವತ್ತು ಗೊತ್ತಲ್ಲ ರಾಯ್ದು ಬಿಟ್ಟಿದ ಖುಷಿತುಲ ಅಂದೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಪಂಚಿನ ಒಂಜಿ ಪಾರ್ಲರ್ ಬತ್ತ ಯುನಿಸೆಕ್ಸ್ ಸಲೂನ್ ಬತ್ತ. ಸೊ ನಮ್ಮ ತಿಂಡಿ ಬೋತಿಗೆ ಹೇರ್ ಕಟ್ ಇನಿ ಅಲ್ಲಿ ಒಣಸ್ದ ಬಗ್ಗೆ ಏನು ಜೋರಿ ಇನಿ ಖಾಲಿ ಅಲ್ಲ ಹೇರ್ ಕಟ್ದ ಬಗ್ಗೆ ನಾವು ಬೇಜಾರು ಅಲ್ಲೇ 20 minutes ವೇಟಿಂಗ್ ಟೈಮ್ ಕೊರಿಗೆ 20 minutes ವೇಟ್ ಮಾಡ್ತಾರೆ. ಅನನ್ಯ ನಿನ್ನ ಕುಜಲಿಂಚ ಕಟ್ಟು ಅನ್ಪಾಗಲ್ಲ ಚಪ್ಪ ಶೋಕ್ತು ಇಲ್ಲ ಇಲ್ಲ ಬಕಿಲ್ಲ ತಪ್ಪಿದೆ ಹೇರ್ ಕಟ್ಟು ಬಂತದ್ದು ಶೋ ಕಾಂಡೆ. ಸೊ ಅಂಚ ನಮ್ಮ ಹೇರ್ ಕಟ್ ಕೂಡ ಆಡದೆ ಮೊನ್ನ ಹೇರ್ ಕಟ್ ಆಡ ನನ್ನ ಎಂತು ಬಾಲೇಜಿ ಇದೆ ನಮ್ಮ ಫೋನ್ ಮಂತೇರು ಅಂಚ ದಿಕ್ಕುಲಂಚಿ ಪಾನಿಪುರಿ ಪಾರ್ಟಿ ಬಂದಿದೆ ಅಂಚ ನಮ್ಮ ಬ್ಲ್ಯಾಕ್ ಆ್ಯಂಡ್ ವೈಟ್ ನಮ್ಮ ಯುನಿಸೆಕ್ಸ್ ಹೆಡ್ ಸರ್ವಿಸ್ ಕೊರಿಯರ್ ಕಾಂಡಲ್ಲ ಹೇರ್ ಕಟ್ ಕೂಡ ಇತ್ತಂತ ಬರೋಲಿದೆ ಈಗ ಅಂದ್ರೆ ಇಜ್ಜಿ ಅದು ಒಂದು ಲೇಟ್ ಅಲ್ಲಿಗೆ ದಾದ
ಮೇಡಮ್ ಮೂಲೆ ರೆಡಿ ಆಗುದಿಲ್ಲ ಆಕ್ಚುಲಿ ಪಾನಿಪುರಿ ಟಿಕೆಟ್ ಬಟ್ ಇಟ್ಸ್ ಓಕೆ ನಮ್ಮ ಒಂದು ಡಿಸಪಾಯಿಂಟ್ಮೆಂಟ್ ಕೇಕ್ ತಿನ್ಕ ನಮ್ಮ ಕೇಕ್ ತಿನ್ಕ ಅನನ್ಯನ ಹೇರ್ ಕಟ್ ಆಯ್ವಕ್ಕ ಒಂಜಿ ಓ ಕೇಕೆ ಒಂದು ವೆನಿಲಾ ಕೇಕ್ ಅಲ್ಲೇ ಒಂಜಿ ವೆನಿಲಾ ಕೇಕ್ ಎಂಟಿ ಚಿಕನ್ ಮಂಚೂರಿಯನ್ ರೋಲ್ ಬರ್ತದೆ ಕೇಕ್ ಬಕ್ಕ ನಮ್ಮ ಹಸಲ್ನಟ್ ಚಾಕ್ಲೇಟ್ ಹಸಲ್ನಟ್ ಕೇಕ್ ಹೌದಾ ನಿಂಗೆ ಚಾಕ್ಲೇಟ್ ಇಷ್ಟ ಆಯ್ತು ಬಟ್ ಬರ ಚಾಕ್ಲೇಟ್ ಮಸ್ತ್ ಇಷ್ಟ ಆಗ್ತದೆ ಚಾಕ್ಲೇಟ್ ಮಸ್ತ್ ಆದ ಇಷ್ಟ ಆಗ್ತದೆ ಚಾಕ್ಲೇಟ್ ಬರ ಓಕೆ ನಾನು ಒಂದು ಮಸ್ತ್ ಚಾಕ್ಲೇಟ್ ಕಾಣಿತ್ತು ಅದು ಇಷ್ಟ ಬುಜ್ಜಿ ಆ್ಯಕ್ಚುಲಿ ಅದು ಅದೇ ತೊಂದರೆ ಆತನ ತಿನ್ನೋಡು ಅದಕ್ಕೋಸ್ಕರ ತಿನ್ನೋದಿಲ್ಲ ಏಪಲ್ ಹೆಂಗೆ ಕುಲ್ಪಿದೆ ಕೊನಾಗ ಅನನ್ಯಾಗಿ ಚಾಪಿ ಏಪಲ್ ಏಪಲ್ ಪಿದೆ ಕೊನಾಗ ಅಲ್ಲಿಗೆ ಹಾಕೊಂಡು ಅಲ್ಲಿ ಓದ್ತೋನು ಅಲ್ಲದೆ ಅವು ಟೇಸ್ಟೇ ಉಪ್ಪುಜಿ ಅಲ್ಲಿಗೆ ಇಷ್ಟನೇ ಹಾಪಿದೆ ಅದು ಅರ್ಧಕ್ಕೆ ಬಿಟ್ಕೊಂಡು ಬಡಿ ಸತಿ ಹೆಂಗೆ ಕಂಚ ನಾನು ದುಂಬಲ ಒಂದು ಕೇಕ್ ತಿಂತೆ ಬಟ್ ರಾಧನ ಗೊತ್ತಿದ್ದಿ ರಾಧ ಆಣಿಂದೆ ನಂಗೆ ಆ್ಯಕ್ಚುಲಿ ಅಜಲ್ ನಟ್ ಇಷ್ಟ ಅಂತ ನಾನು ಪನ್ನಿ ಇದು ರಪ್ಪ ತಿಂಕ ಓಕೆನಮ್ಮ ನಮ್ಮ ಡೇ ಔಟ್ ಈತೇವೆ ಹೇರ್ ಕಟ್ಟಾಂಡು ಇಡೇ ಬತ್ತ ಒಂಚೂರು ತಿಂದ ಅದಾಪನ ಇಂಕುಲ್ ಮಧ್ಯಾಹ್ನ ಒಣಸ್ ಮಂತುಪಿದ್ದಾರೆ ನಂಚೆ ಅದು ಬೇತದಲ್ಲ ರೆಸ್ಟೋರೆಂಟ್ ಹೋಗಿ ತಿಂತಿದೆ ಹೆಚ್ಚು ಈಗ ಒಂಚೂರು ಕೇಕ್ಲ ಒಂದ್ಲ ತಿನ್ಕಂದು ಗುಡಿ ಈತು ತಿಂದ ನನ್ನ ಅಪ್ಪ ಚೆಂಕ್ ಸಕ್ಕರೆ ಎಲ್ಲ ಬಿಡ್ತಿದ್ದದು ಕೂಡ ಕೂಡ ಒಪ್ಪು ತಿಂತಿಂತಲೇ ಸಕ್ಕರೆ ಬಿಡ್ತಿದ್ದಳು ಸಕ್ಕರೆ ಒಂದು ಮಾತ್ರ ಪೂರೆ ಕ್ಲಾಸ್ ಲೈಫ್ ನಾಟ್ ವೇಸ್ಟ್ ಫುಡ್ ಓಕೆ ನಮ್ಮ ಟೇಬಲ್ ಪೇಮೆಂಟ್ ತಪ್ಪಿದಲ್ಗ